ಬರೀ ನಮ್ಮ ಫ್ಯಾಕ್ಟರಿ ಮೆಟೀರಿಯಲ್ ಸರ್, ಮೆಟಲ್ ಪ್ರಾಡಕ್ಟ್ಸ್. ಆಯ್ತೇನ್ರಿ ಕುಮಾರ್. ಸ್ವಲ್ಪ ಸರ್, ಬೀಗ ಓಪನ್ ಆಯ್ತು. ಬಾಕ್ಸ್ ಓಪನ್ ಮಾಡಿ. ಹಲೋ ಹೇಳಿ ಸರ್. ಹೌದಾ ಸರ್? ಸಾರಿ ಸರ್. ಹಾಂ ಹೇಳಿ ಸರ್. ಓಕೆ ಸರ್. ರೇ ಕುಮಾರ್, ಅದನ್ನ ಹಾಗೆ ಬಿಟ್ಟು ಕೇಳಿದ್ರಿ. ಹೆಸರು ಧರ್ಮನ? ಹೌದು ಸರ್. ನಾನೇ ಧರ್ಮರಾಜ ತೇಜ. ಮೇಡಮ್, ನಿಮ್ಮ ಹೆಸರು ಸಾಗರೇನಾ? ಹೌದು. ನೈಸ್ ಟು ಮೀಟ್ ಯು ಮೇಡಮ್. ಎಂ ಎಲ್ ರತ್ನಾಕರ್ ಅವ್ರು ನಿಮ್ಗೇನಾ ಬೇಕು? ಒಂಥರ ಬಿಸ್ನೆಸ್ ಪಾರ್ಟ್ನರ್. ಹೌದಾ ಮೇಡಮ್? ಮೊದಲೇ ಹೇಳಿದ್ರೆ ಇಷ್ಟೊಂದು ತೊಂದರೆ ಆಗ್ತಿರ್ಲಿಲ್ಲ. ನಮ್ಮಿಂದ ತುಂಬಾ ತೊಂದರೆ ಆಯ್ತು ನಿಮಗೆ. ಮೇಡಮ್, ನೀವು ಹೊರಡಿ ಮೇಡಮ್. ಏಯ್, ಕ್ಲೋಸ್ ಮಾಡಪ್ಪ. ಥ್ಯಾಂಕ್ ಯು ಇನ್ಸ್ಪೆಕ್ಟರ್. ರತ್ನಾಕರ್ ಅವ್ರು ಪಿ ಎ ನಾಳೆ ನಿಮ್ಮನ್ನ ಮೀಟ್ ಮಾಡ್ತಾರೆ. ಓಕೆ ಮೇಡಮ್, ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು, ಥ್ಯಾಂಕ್ ಯು. ನೀವು ಹೊಡಿ ಮೇಡಮ್. ಏ, ಕ್ಲೋಸ್ ಮಾಡಪ್ಪ, ಬನ್ನಿ. ಫೋನ್ ತೆಗಿತಾ ಇಲ್ಲ ಅತ್ತೆ. ಗೌರಿ ಯಾಕೆ ಫೋನ್ ತೆಗಿತಾ ಇಲ್ಲ? ಅಂದಮೇಲೆ ಅವಳಿಗೇನೋ ಆಗಿದೆ, ಅದೇ ಕಾರಣಕ್ಕೆ ಅವಳು ಫೋನ್ ತೆಗಿತಾ ಇಲ್ಲ. ಹಾಗ್ಯಾಕೆ ಅನ್ಕೊಳ್ತೀರಾ ಅತ್ತೆ? ರಾತ್ರಿ ಹೊತ್ತು ನಿದ್ರೆಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಫೋನ್ ಸದ್ ಮಾಡದೇ ಇರೋ ಥರ ಇಟ್ಟಿರಬೇಕು. ಆಗ ನಾವು ಎಷ್ಟು ಸತಿ ಫೋನ್ ಮಾಡಿದ್ರೂ ಅವ್ರಿಗೆ ಅದು ಕೇಳಿಸೋದೇ ಇಲ್ಲ ಅತ್ತೆ. ಬೆಳಿಗ್ಗೆ ಫೋನ್ ಮಾಡಿ ವಿಚಾರಿಸೋಣ ಬಿಡಿ ಅತ್ತೆ. ಅಯ್ಯೋ, ನೀನು ಬೆಳಗ್ಗೆ ಮನೆ ಹಾಳಾಗ. ನನ್ನ ಸಂಕ ನಿಮ್ಗೆ ಅರ್ಥ ಆಗ್ತಾ ಇಲ್ವೇನ್ರೆ? ನನಗೆ ಒಂಥರ ಆಗ್ತಾ ಇದೆ. ನನ್ನ ಗಂಡ